Welcome to M Square Tutorials. Friends, in video jalli naavu JavaScript alli DOM andre enu andre document object model athwa document object module idenu idar bagge tilkolona adakku modlu neevu ishtu varugu ee channel na subscribe maadilla andre please ee channel na subscribe maadi hagu idanna share maadi neevu JavaScript na poorthiyagi tilkobeku andre ee playlist alli baruva ella videos na tappade veekshisi banni iga naavu nodona DOM bage. E video dalli nanu just theory part na explain martini DOM andre enu anta. Mundina videos alli practical agi adanna use madona naavu. Iga banni nodona DOM andre. DOM idara full form naavu nodidre document object model athwa document object module. Eradu naavu helabodu illi. Idanna naavu main enakke use martivi andre JavaScript matte HTML page. Idereda madhye interface na communication na naavu madakke ee DOM na use martivi. Ee HTML JavaScript na main features alli naavu nodidre ondu event ide. Event na handle madodu, event create madodu adar bagge. Next ee DOM document object model anta. Idu enandre document object model andre idondu interface tara main program matte JavaScript iveradar madhye dynamic agi ondu communication na ondu interface na create madutte idrinda naavu html page na content na adara structure na athava adara style na naavu change madabodu adakkagi ee document na naavu use martivi andre main agi ondu html page na get values na get athava set madakke naavu use martivi dynamic html create agode ee document object madalinda idralli neevu artha maadkobekandre DOM tree na neevu nodidre nimge artha agutte naavu normal agi html page naavu create martivalla aa page na naavu document ant karitivi document anta aa document alli main en barutte starting alli naavu doc style anta bardirtivi nanu adar bagge already html videos alli explain maadidini yavaglu start agutte doc type inda idadmele idara olgade barutte html HTML tag barate, HTML tag olgade main yere tag barate, undu head tag anta, inundu body tag anta. E head matte body tag olgade, matte different tags namge enen beko adanna naavu use martivi. Idanna naavu heltivi DOM tree anta. Illi nodabodu DOM tree andre, nodi idu main document barate, adara olgade HTML tag barate. Idanna naavu root node antanu karibodu, main root. Adarinda ಅದರ ಒಳಗಡೆ ಮೇನ್ ಹೆಡ್ ಬರುತ್ತೆ ಇನ್ನೊಂದು ಬಾಡಿ ಟ್ಯಾಗ್ ಇವೆರಡು ಬರುತ್ತೆ ನೆಕ್ಸ್ಟ್ ಹೆಡ್ ಒಳಗಡೆ ಟೈಟಲ್ ಬರುತ್ತೆ ಟೈಟಲ್ ಒಳಗಡೆ ಒಂದು ಟೆಕ್ಸ್ಟ್ ನಾವು ಆಡ್ ಮಾಡಬಹುದು ಹಾಗೆ ಹೆಡ್ ಒಳಗಡೆ ನಾವು ಸ್ಟೈಲ್ ಟ್ಯಾಗ್ ಬರುತ್ತೆ ಹೆಡ್ ಒಳಗಡೆನೆ ಜಾವಾಸ್ಕ್ರಿಪ್ಟ್ ಟ್ಯಾಗ್ ಬರುತ್ತೆ ಸಾರಿ ಸ್ಕ್ರಿಪ್ಟ್ ಟ್ಯಾಗ್ ಈ ರೀತಿ ಡಿಫ್ರೆಂಟ್ ಟ್ಯಾಗ್ಸ್ ಇದರ ಒಳಗಡೆನೆ ಬರುತ್ತೆ ಅದನ್ನ ನಾವು ಹೆಡ್ ಒಳಗಡೆ ಯೂಸ್ ಮಾಡ್ತೀವಿ ಅದೇ ರೀತಿ ಬಾಡಿ ಒಳಗಡೆ ಡಿಫ್ರೆಂಟ್ ಟ್ಯಾಗ್ಸ್ ಬರುತ್ತೆ ಅಂದ್ರೆ ಹೆಡಿಂಗ್ ಟ್ಯಾಗ್ಸ್ ಇದೆ ಪ್ಯಾರಾಗ್ರಾಫ್ ಟ್ಯಾಗ್ ಇದೆ ಫಾರ್ಮ್ ಟ್ಯಾಗ್ ಇದೆ ಅದೇ ರೀತಿ ಡಿಫ್ರೆಂಟ್ ಟ್ಯಾಗ್ಸ್ ಬರುತ್ತೆ ಆ ಟ್ಯಾಗ್ಸ್ ಒಳಗಡೆ ನಾವು ಮತ್ತೆ ಬೇಕಾದ್ರೆ ಟ್ಯಾಗ್ಸ್ ಆಡ್ ಮಾಡಬಹುದು ಆ ರೀತಿ ಅದರ ಒಳಗಡೆ ಇನ್ನೊಂದು ಆ ರೀತಿ ಬರ್ತಾ ಇರುತ್ತೆ ಇಲ್ಲಿ ಟ್ಯಾಗ್ ಬಂದಾಗ ಆ ಟ್ಯಾಗ್ ಒಳಗಡೆ ನಾವು ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಎಚ್ ಟಿ ಎಮ್ ಎಲ್ ಮತ್ತೆ ಸಿ ಎಸ್ ಎಸ್ ವಿಡಿಯೋಸ್ ಅಲ್ಲಿ ಆಟ್ರಿಬ್ಯೂಟ್ಸ್ ಅಂತ ಬರುತ್ತೆ ಪ್ರತಿಯೊಂದು ಎಲಿಮೆಂಟ್ ನಾವು ಆಡ್ ಮಾಡಿದಾಗ ಅದರ ಒಳಗಡೆ ಒಂದು ಟೆಕ್ಸ್ಟ್ ಬರುತ್ತೆ ಅದನ್ನ ಏನಾದ್ರು ನಾವು ಚೇಂಜಸ್ ಮಾಡಬೇಕು ಅಂದ್ರೆ ಅದಕ್ಕೆ ಆಟ್ರಿಬ್ಯೂಟ್ ಬರುತ್ತೆ ಸೆಪರೇಟ್ ಆಟ್ರಿಬ್ಯೂಟ್ ಇವೆಲ್ಲ ಯಾವ ರೀತಿ ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ ಅದನ್ನ ನಾವು ಡಾಮ್ ಟ್ರೀ ಅಂದ್ರೆ ಒಂದು ಟ್ರೀ ಸ್ಟ್ರಕ್ಚರ್ ಅಲ್ಲಿ ಇಲ್ಲಿ ರೆಪ್ರೆಸೆಂಟ್ ಮಾಡಿದೀವಿ ಈ ಮೇನ್ ಡಾಕ್ಯುಮೆಂಟ್ ಅನ್ನೋದಿದೆಯಲ್ಲ ಇದನ್ನ ಯೂಸ್ ಮಾಡಿ ನಾವು ಇದನ್ನ ಅಸೆಸ್ ಮಾಡ್ತೀವಿ ಫಾರ್ ಎಕ್ಸಾಂಪಲ್ ಈ ಹೆಚ್ ಟು ಟ್ಯಾಗ್ ಇದೆ ಈ ಹೆಚ್ ಟು ಟ್ಯಾಗ್ ಕಲರ್ ನಾವು ಕೊಟ್ಟಿದ್ವಿ ಬ್ಲ್ಯಾಕ್ ಕಲರ್ ಅಲ್ಲಿ ಬರಬೇಕು ಅಂತ ಅದು ನಾವು ನೆಕ್ಸ್ಟ್ ಚೇಂಜ್ ಮಾಡಬೇಕು ಬ್ಲ್ಯಾಕ್ ಬೇಡ ನಮ್ಗೆ ರೆಡ್ ಬರಬೇಕು ಇನ್ ಬಿಟ್ವೀನ್ ರನ್ ಮಾಡುವಾಗ ಅದನ್ನ ಮಾಡಕ್ಕೆ ಯಾವ ರೀತಿ ಮಾಡಬೇಕು ಅದನ್ನ ನಾವು ಈ ಡಾಕ್ಯುಮೆಂಟ್ ಇಂದ ಯೂಸ್ ಮಾಡಿ ಮಾಡ್ತೀವಿ ಇಲ್ಲಿಂದ ಅಸೆಸ್ ಮಾಡ್ಕೊಂಡು ಹೋಗ್ತೀವಿ ಇದನ್ನ ಡಾಮ್ ಟ್ರೀ ಇದನ್ನ ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಜಸ್ಟ್ ನೀವು ಅರ್ಥ ಇದು ಜಸ್ಟ್ ಇಷ್ಟು ತಿಳ್ಕೊಳ್ಳಿ ಡಾಮ್ ಅಂದ್ರೆ ಏನು ಅಂತ ಡಾಮ್ ಟ್ರೀ ಯಾವ ರೀತಿ ಇರುತ್ತೆ ಅಂತ ಪ್ರಾಕ್ಟಿಕಲ್ ಆಗಿ ವರ್ಕ್ ಮಾಡ್ತಾ ಮಾಡ್ತಾ ನಿಮ್ಗೆ ಇದರ ಬಗ್ಗೆ ಅರ್ಥ ಆಗತ್ತೆ ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಅರ್ಥ ಆಯ್ತಲ್ಲ ಡಾಮ್ ಟ್ರೀ ಅಂತ ಮೇನ್ ಇದು ಡಾಮ್ ಟ್ರೀ ಸಾರಿ ಡಾಮ್ ಡಾಕ್ಯುಮೆಂಟ್ ಆಬ್ಜೆಕ್ಟ್ ಮಾಡೆಲ್ ಇದರ ಮೇನ್ ಯೂಸ್ ಏನಂದ್ರೆ ಈ ಎಚ್ ಟಿ ಎಮ್ ಎಲ್ ಪೇಜ್ ನ ನಾವು ಡೈನಾಮಿಕ್ ಪೇಜ್ ಮಾಡಬೇಕು ಡೈನಾಮಿಕ್ ಅಂದ್ರೆ ನಿಮ್ಗೆ ಗೊತ್ತಿರೋದು ಸ್ಟಾಟಿಕ್ ಪೇಜ್ ಬರುತ್ತೆ ಡೈನಾಮಿಕ್ ಪೇಜ್ ಸ್ಟಾಟಿಕ್ ಅಂದ್ರೆ ಅದು ನಾರ್ಮಲ್ ಒಂದ್ಸತಿ ಫಿಕ್ಸ್ ಆಗಿರುತ್ತೆ ಏನು ಅದರಲ್ಲಿ ಚೇಂಜಸ್ ಆಗಲ್ಲ ಡೈನಾಮಿಕ್ ಅಂದ್ರೆ
ಪ್ರೋಗ್ರಾಮ್ ನಾವು ಪೇಜ್ ಓಪನ್ ಮಾಡಿದಾಗ ಮಧ್ಯದಲ್ಲಿ ಏನೋ ಒಂದು ಬಟನ್ ಪ್ರೆಸ್ ಮಾಡಿದಾಗ ಏನೋ ಒಂದು ಚೇಂಜ್ ಆಗ್ಬೇಕು ಅದರಲ್ಲಿ, ಅದನ್ನ ಆ ರೀತಿ ಬರತ್ತಲ್ಲ ಅದನ್ನ ಡೈನಾಮಿಕ್ ಆಗಿ ಕ್ರಿಯೇಟ್ ಮಾಡಕ್ಕೆ ಈ ಡಾಮ್ ನ ಯೂಸ್ ಮಾಡ್ತೀವಿ. ಮೇನ್ ಇದರ ಅಡ್ವಾಂಟೇಜಸ್ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ, ಈ ಜಾವಾ ಸ್ಕ್ರಿಪ್ಟ್ ನ ಈ ಡಾಮ್ ಮಾಡೆಲ್ ನ ಯೂಸ್ ಮಾಡಿ ನಾವು HTML ಎಲಿಮೆಂಟ್ಸ್ ನ ನಾವು ಚೇಂಜ್ ಮಾಡಬಹುದು. HTML ಎಲಿಮೆಂಟ್ಸ್ H1 ಇದೆ, H2 ಇದೆ, ಪ್ಯಾರಾಗ್ರಾಫ್ ಇದೆ, ಅದನ್ನು ಚೇಂಜ್ ಮಾಡಬಹುದು. ಹಾಗೆ ಈ ಜಾವಾ ಸ್ಕ್ರಿಪ್ಟ್ ಅಲ್ಲಿ ಡಾಮ್ ನ ಯೂಸ್ ಮಾಡಿ ನಾವು ಅದರ ಆಟ್ರಿಬ್ಯೂಟ್ಸ್ ನ ನಾವು ಚೇಂಜ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ಹೇಳಿದೆ ಅಲ್ಲ ಇಲ್ಲಿ ನೋಡಿ, ಇದರಲ್ಲಿ ಫಾರ್ ಎಕ್ಸಾಂಪಲ್ H2 ಒಂದು ಆಟ್ರಿಬ್ಯೂಟ್ ಏನೋ ಕೊಟ್ಟಿರ್ತೀವಿ. ಈ ಆಟ್ರಿಬ್ಯೂಟ್ ನ ಚೇಂಜ್ ಮಾಡಬೇಕು ನಾವು ಮಾಡಬಹುದು ಈ ಡಾಮ್ ಆಬ್ಜೆಕ್ಟ್ ಮಾಡೆಲ್ ನ ಯೂಸ್ ಮಾಡಿ. ಹಾಗೆ ಅದ CSS ನ ನಾವು ಚೇಂಜ್ ಮಾಡಬಹುದು, ಎಲಿಮೆಂಟ್ಸ್ ನ ಕಲರ್ ಚೇಂಜ್ ಮಾಡೋದು, ಪೊಸಿಷನ್ ಚೇಂಜ್ ಮಾಡೋದು, ಅದನ್ನು ಸಹ ನಾವು ಚೇಂಜ್ ಮಾಡಬಹುದು ಈ ಆಬ್ಜೆಕ್ಟ್ ಮಾಡೆಲ್ ನ ಯೂಸ್ ಮಾಡಿ. ಅದೇ ರೀತಿ ಈ HTML ಎಲಿಮೆಂಟ್ಸ್ ಅಥವಾ ಆಟ್ರಿಬ್ಯೂಟ್ಸ್ ನ ನಾವು ರಿಮೂವ್ ಮಾಡಬಹುದು, ಆಲ್ರೆಡಿ ಇರೋ ಎಲಿಮೆಂಟ್ಸ್ ನ ಆಟ್ರಿಬ್ಯೂಟ್ಸ್ ನ ರಿಮೂವ್ ಮಾಡಬಹುದು ಈ ಆಬ್ಜೆಕ್ಟ್ ಮಾಡೆಲ್ ನ ಯೂಸ್ ಮಾಡಿ. ಹಾಗೆ ನ್ಯೂ ಹೊಸದಾಗಿ ಹೊಸ ಎಲಿಮೆಂಟ್ಸ್ ಆಡ್ ಮಾಡಬೇಕು ಇಲ್ಲ ಹೊಸ ಆಟ್ರಿಬ್ಯೂಟ್ಸ್ ಆಡ್ ಮಾಡಬೇಕು, ಅದು ಸಹ ನಾವು ಆಬ್ಜೆಕ್ಟ್ ಮಾಡೆಲ್ ನ ಯೂಸ್ ಮಾಡಿ ಮಾಡಬಹುದು. ಅದೇ ರೀತಿ ಈವೆಂಟ್ಸ್ ಏನಾದರೂ ಕ್ರಿಯೇಟ್ ಮಾಡಬೇಕು ಅದನ್ನ ನಾವು ಈ ಆಬ್ಜೆಕ್ಟ್ ಮಾಡೆಲ್ ನ ಯೂಸ್ ಮಾಡಿ ಮಾಡಬಹುದು. ಆಲ್ರೆಡಿ ಕ್ರಿಯೇಟ್ ಮಾಡಿರೋ ಆಬ್ಜೆಕ್ಟ್ಸ್ ನ ನಾವು ಏನೋ ಚೇಂಜ್ ಮಾಡಬೇಕು, ಅದರಲ್ಲಿ ಏನಾದರೂ ಅಪ್ಡೇಟ್ ಮಾಡಬೇಕು, ಅದನ್ನ ಸಹ ನಾವು ಮಾಡಬಹುದು ಈ ಡಾಮ್ ಆಬ್ಜೆಕ್ಟ್ ಮಾಡೆಲ್ ನ ಯೂಸ್ ಮಾಡಬಹುದು. ಅರ್ಥ ಆಯ್ತಲ್ಲ ಫ್ರೆಂಡ್ಸ್, ಈ ಡಾಮ್ ಅಂದ್ರೆ ಇದೊಂದು ಇಂಟರ್ಫೇಸ್ ತರ, ಜಾವಾ ಸ್ಕ್ರಿಪ್ಟ್ ಇದೆ ಮತ್ತೆ ಡಾಕ್ಯುಮೆಂಟ್ HTML ಟ್ಯಾಗ್ಸ್ ಇದೆ, ಇದೆರಡರ ಮಧ್ಯದಲ್ಲಿ ಇಂಟರ್ಫೇಸ್ ಒಂದು ಬ್ರಿಜ್ ತರ ವರ್ಕ್ ಯೂಸ್ ಮಾಡ್ತೀವಿ ಈ ಡಾಮ್ ಅಂದ್ರೆ ಡಾಕ್ಯುಮೆಂಟ್ ಆಬ್ಜೆಕ್ಟ್ ಮಾಡೆಲ್ ನ. ಇದನ್ನ ಪ್ರಾಕ್ಟಿಕಲ್ ಆಗಿ ನಾವು ಮುಂದಿನ ವಿಡಿಯೋಸ್ ಅಲ್ಲಿ ನೋಡೋಣ, ಡಾಮ್ ಅಲ್ಲಿ ಏನೇನು ಡಿಫ್ರೆಂಟ್ ಮೆಥಡ್ಸ್ ಬರುತ್ತೆ, ಅದನ್ನ ಯಾವ ರೀತಿ ಯೂಸ್ ಮಾಡ್ತೀವಿ ಅಂತ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ನೀವು ಇಷ್ಟವರೆಗೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಇದನ್ನ ಲೈಕ್ ಮಾಡಿ ಹಾಗೂ ಇದನ್ನ ಶೇರ್ ಮಾಡಿ. ಥ್ಯಾಂಕ್ ಯು.